ಚಳಿಗಾಲ ಸ್ಟಾರ್ಟ್ ಆಯಿತು. ಕೆಮ್ಮು, ಶೀತ, ಗಂಟಲು ಕಟ್ಟೋದು, ಮೈಕೈ ನೋವು ಜಾಸ್ತಿನೇ ಆಗ್ತಾ ಇರುತ್ತೆ. ನಾವು ಶೀತ ಥಂಡಿ ಅಂದರೆ ಮಾತ್ರೆ ತೊಗೊಂಡ್ಬಿಡ್ತೀವಿ. ನಾವು ಹೀಗೆ ಮಾಡಿದರೆ ಕಫ ಬೇಗ ಕಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಪದೇ ಪದೇ ಕಫ ಕಟ್ಕೋಬಾರದು ಅಂದರೆ ಇಂತಹ ಮನೆಮದ್ದನ್ನು ಟ್ರೈ ಮಾಡಬೇಕು ನೋಡಿ. ಬೇಗ ವಾಸಿಯಾಗುತ್ತೆ. ನಾವು ಮಾತ್ರೆಗಳನ್ನು ತಿಂದರೆ ಸೈಡ್ ಎಫೆಕ್ಟ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇವತ್ತು ನಾವು ತೋರಿಸುವ ಮನೆಮದ್ದು ತುಂಬ ಸಿಂಪಲ್ ಆಗಿದೆ. ಅದನ್ನು ನೀವು ಟ್ರೈ ಮಾಡಿ ಮಕ್ಕಳಿಗೂ ಕೂಡ ಮಾಡ್ಬೋದು. ಯಾವುದೇ ಆದ ಸೈಡ್ ಎಫೆಕ್ಟ್ ಇಲ್ಲ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ನಾನು ವೀಳ್ಯದೆಲೆ, ಓಂಕಾಳು ಮತ್ತು ಕಾಳುಮೆಣಸನ್ನು ತಗೊಂಡಿದ್ದೀನಿ. ನಾನು ಅಜ್ವಾನ ಅಥವಾ ಓಂಕಾಳು ಅಂತಾರಲ್ಲ ಅದನ್ನು ತಗೊಂಡಿದ್ದೀನಿ. ಇದು ಡೈಜೆಷನ್ ಕಡಿಮೆ ಮಾಡಲು ಸಹಾಯ ಮಾಡೋದ್ರ ಜೊತೆಗೆ ನಮ್ಮ ಶೀತ ಕಫ ಕಟ್ಕೊಂಡಿದ್ರೂ ಕೂಡ ಕಡಿಮೆ ಆಗುತ್ತೆ. ಕಾಳುಮೆಣಸು ಕೂಡ ಕಫ ಎಷ್ಟೇ ಇದ್ದರೂ ಕಡಿಮೆ ಮಾಡಲು, ಬಾಡಿ ಹೀಟ್ ಆದಾಗ ತಂಪು ಮಾಡೋಕ್ಕೆ ಸಹಾಯ ಮಾಡುತ್ತೆ. ಈ ಥರ ವೀಳ್ಯದೆಲೆ, ಫ್ರೆಶ್ ಆಗಿರುವ ವೀಳ್ಯದೆಲೆ ಒಂದಾದರೆ ಸಾಕಾಗುತ್ತೆ. ಇದರಲ್ಲಿ ಸಾಕಷ್ಟು ಪೋಷಕಾಂಶಗಳಿದೆ. ಇದರಲ್ಲಿ ಕ್ಯಾಲ್ಸಿಯಂ, ಕೆರೋಟಿನ್, ವಿಟಮಿನ್ ಸಿ ಅಂತಹ ಸಾಕಷ್ಟು ಗುಣಗಳು ಈ ಒಂದು ವೀಳ್ಯದೆಲೆ ಸಿಗುತ್ತೆ. ಇದಲ್ಲದೆ ಆ್ಯಂಟಿ ಡಯಾಬಿಟಿಕ್ ಹಾಗೂ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವ ಶಕ್ತಿ ಕೂಡ ಈ ವೀಳ್ಯದೆಲೆಯಲ್ಲಿದೆ. ವೀಳ್ಯದೆಲೆ ಇದ್ದರೆ ಸಾಕಾಗುತ್ತೆ. ವೀಳ್ಯದೆಲೆಯಲ್ಲಿ 2 ಥರ ವೀಳ್ಯದೆಲೆ ಇರುತ್ತೆ. ಒಂದು ಬಿಳಿ ವೀಳ್ಯದೆಲೆ ಇರುತ್ತೆ ಮತ್ತು ಒಂದು ಕಪ್ಪು ವೀಳ್ಯದೆಲೆ ಇರುತ್ತೆ. ಇದರಲ್ಲಿ ಜಾಸ್ತಿ ಸ್ಟ್ರಾಂಗ್ ಅಂದರೆ ಈ ಕಪ್ಪು ವೀಳ್ಯದೆಲೆ ತಗೊಳ್ಬೇಕು. ಇದು ಸ್ವಲ್ಪ ಖಾರ ಜಾಸ್ತಿ ಇರೋದ್ರಿಂದ ನಾವು ಯಾವುದೇ ಒಂದು ಆಯುರ್ವೇದಿಕ್ ಔಷಧಿಯಾಗಿ ಈ ಕಪ್ಪು ವೀಳ್ಯದೆಲೆನ ತಗೋಬೇಕು. ನಾನಿಲ್ಲಿ ಅಜ್ವಾನ ಅಥವಾ ಓಂಕಾಳನ್ನು ತಗೊಂಡಿದ್ದೀನಿ. ಇದು 1/4 ಚಮಚದಷ್ಟಾದರೆ ಸಾಕಾಗತ್ತೆ. ಇದು ಡೈಜೆಷನ್ ಇಂಪ್ರೂವ್ ಮಾಡೋದ್ರ ಜೊತೆಗೆ ಕಫವನ್ನು ಕೂಡ ಕಡಿಮೆ ಮಾಡಿ ನೋವು ಕಡಿಮೆ ಮಾಡುವ ಶಕ್ತಿ ಈ ಅಜ್ವಾನದಲ್ಲಿದೆ. ಎರಡನೇದಾಗಿ ಕಾಳುಮೆಣಸು ತೊಗೊಂಡಿದ್ದೀನಿ. ಮಕ್ಕಳಿಗಾದರೆ 1 ಅಥವಾ 2 ಹಾಕಿ, ದೊಡ್ಡವರಿಗಾದರೆ ಒಂದು 3 ಹಾಕಿ. ನಾನಿಲ್ಲಿ 3 ಕಾಳುಮೆಣಸನ್ನು ಹಾಕಿದ್ದೀನಿ. ಇದರಲ್ಲೂ ಕೂಡ ಕಫವನ್ನು ಕಡಿಮೆ ಮಾಡುವ ಶಕ್ತಿ ಇದೆ. ಮತ್ತು ನಾನಿಲ್ಲಿ ಮೂರನೇದಾಗಿ ಜೇನುತುಪ್ಪ ತೊಗೊಂಡಿದ್ದೀನಿ. ಜೇನುತುಪ್ಪ ಬಂದು ಆಯುರ್ವೇದಿಕ್ ಶಾಪ್ ಅಥವಾ ಒಳ್ಳೆ ಕ್ವಾಲಿಟಿ ಜೇನುತುಪ್ಪವನ್ನು ವರ್ಷಕ್ಕಾಗುವ ಹಾಗೆ ದೊಡ್ಡ ಬಾಟಲಲ್ಲೇ ತೊಗೊಂಡು ಬಂದಿಟ್ಕೊಂಡ್ರೆ ನಾವು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಬೋದು. ನಾನು ತೊಗೊಂಡಿರೋದು ಆಯುರ್ವೇದಿಕ್ ಶಾಪಲ್ಲಿ ತೊಗೊಂಡಿರೋದು ಪ್ಯೂರ್ ಜೇನುತುಪ್ಪ ತೊಗೊಂಡಿದ್ದೀನಿ. ಅರ್ಧ ಚಮಚ ಜೇನುತುಪ್ಪ ಹಾಕಿ ಈ ರೀತಿ ವೀಳ್ಯದೆಲೆಯಲ್ಲಿ ಸುತ್ತಿ ನೀವು ಶೀತ, ಕೆಮ್ಮು, ನೆಗಡಿ ಆದಾಗ ದಿನಕ್ಕೆ 1 ಸಲ 3 ದಿವಸ ತೊಗೊಂಡ್ರೆ ಸಾಕಾಗುತ್ತೆ. ಇಂಥದೇ ಶೀತ, ಕೆಮ್ಮು, ಕಫ ಇದ್ದರೂ ಕೂಡ ಇದರಲ್ಲಿ ಸರಿ ಹೋಗುತ್ತೆ. ತಿನ್ನೋಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಜೇನುತುಪ್ಪ ಹಾಕಿರೋದ್ರಿಂದ ಒಂದು ಒಳ್ಳೆ ರುಚಿ ಇರುತ್ತೆ ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಬೇಗ ನಮಗೆ ಶೀತ, ಕಫ ಕಡಿಮೆ ಆಗುತ್ತೆ. ಈ ಒಂದು ಮನೆಮದ್ದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ದೊಡ್ಡವರಿಗೆ, ಸಣ್ಣವರಿಗೆ ಯಾವುದೇ ಆದ ಸೈಡ್ ಎಫೆಕ್ಟ್ ಇಲ್ಲ. ಇದನ್ನು ನೀವು ಮಾಡ್ಬೋದು. ಈ ಚಳಿಗಾಲದಲ್ಲಿ ಕೋಲ್ಡು, ಶೀತ ಅಂತ ತುಂಬ ಮಕ್ಕಳಿಗೆ ಅಥವಾ ದೊಡ್ಡರಿಗೂ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾ ಇರುತ್ತೆ. ಹಾಗಾಗಿ ಇಂಥ ಮನೆಮದ್ದನ್ನು ನಾವು ಬಳಸ್ತಾ ಇದ್ದರೆ ನಮಗೆ ಈ ಒಂದು ಪರ್ಮನೆಂಟ್ ಶೀತ, ಕೋಲ್ಡು ಜಾಸ್ತಿ ಆಗೋರಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಜಾಸ್ತಿ ಹೀಟಿನಿಂದ ಕೋಲ್ಡ್ ಆಗುತ್ತೆ ಕೆಲವರಿಗೆ, ಅಂಥವರಿಗೂ ಕೂಡ ಈ ಮನೆಮದ್ದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವತ್ತಿನ ಮನೆಮದ್ದು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರಿಗೂ ಸುಲಭವಾಗಿ ಸಿಗುವಂತಹ ವಸ್ತುಗಳಿವು. ಎಲ್ಲರೂ ಟ್ರೈ ಮಾಡಿ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆಯ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.